ಭಾವಾರ್ಣವ ಕವನ ಸಂಕಲನದ ಇನ್ನೊಂದು ಕವನ ನಿನ್ನೊಲವ ನೆರಳಲ್ಲಿ ನಾನಡೆಯುತ್ತಿರಲು. ರಾಗ ಸಂಯೋಜನೆ ಗಣೇಶ್ ಪುತ್ತೂರು ಮತ್ತು ಸುಹಾಸ್ ಪುತ್ತೂರು, ಹಾಡಿದವರು ಗಣೇಶ್ ಪುತ್ತೂರು, ನಿರೂಪಣೆ ಕೋರ್ಗಿ ಶಂಕರ್ ನಾರಾಯಣ ಉಪಾಧ್ಯಾಯ, ತಬಲ ಸುಹಾಸ್ ಪುತ್ತೂರು, ಕೀಬೋರ್ಡ್ ಪ್ರಸಾದ್ ವರ್ಮ ವಿಟ್ಲ, ರಿದಮ್ ಪ್ಯಾಡ್ ಸಾಯಿರಾಮ್ ಪುತ್ತೂರು. ಮುಂದಿನ ಪದ್ಯ 46ನೇ ಪುಟ. ನಿನ್ನೊಲವ ನೆರಳಲ್ಲಿ ನಾ ನಡೆಯುತ್ತಿರಲು ಅನ್ನುವಂಥದ್ದು. ಇಲ್ಲಿ ಅಂತಃಪ್ರಕೃತಿ ಬಹಿಃಪ್ರಕೃತಿ ಅಂತ ಒಂದು ಹೇಳ್ತೇವಲ್ಲ, ಅಂತ ಹೇಳಿದರೆ ಅಂಡಾಂಡ ಪಿಂಡಾಂಡ ಅಂತ ಹೇಳೋದು, ಅದು ವೇದಾಂತಿಗಳು ಹಾಗೂ ಹೇಳ್ತಾರೆ. ಬ್ರಹ್ಮಾಂಡ ಬೇರೆ, ಪಿಂಡಾಂಡ ಬೇರೆ ಅಲ್ಲ, ಇದರದ್ದೇ ಅದು ರಿಪ್ಲಿಕಾ ಅಂತ ಹೇಳಿದ ಹಾಗೆ ನಮ್ಮ ಅಂತರಂಗದಲ್ಲಿ ನಡೆಯುವಂತಹ ವ್ಯಾಪಾರವು, ವ್ಯಾಪಾರ ಅಂದರೆ ಬಿಸಿನೆಸ್ ಅಲ್ಲ, ಅಲ್ಲಿರುವಂತಹ ಕ್ರಿಯೆ ಮತ್ತು ಹೊರಪ್ರಪಂಚದಲ್ಲಿ ನಡೆಯುವಂತಹದ್ದಕ್ಕೂ ಒಂದು ಸಂಬಂಧ ಇರ್ತದೆ. ಒಂದು ಒಂದರಿಂದ ಪ್ರಚೋದಿತವಾಗ್ತದೆ, ಒಂದು ಒಂದರಿಂದ ಉತ್ಸ್ಫೂರ್ತವಾಗ್ತದೆ, ಸ್ಫೂರ್ತಿಯನ್ನು ಪಡೀತದೆ ಅನ್ನೋದು ಎಲ್ಲವರ ಅನುಭವದಲ್ಲಿ ಇರುವುದು. ಇದಕ್ಕೆ ಒಲವು ಅಥವಾ ಪ್ರೀತಿ ಪ್ರೇಮ ಅನ್ನುವಂಥದ್ದು ಆಸರೆಯಾಗಿ ಸಿಕ್ಕಿದರೆ, ಅದು ಬೇಸ್ ಆಗಿ ಸಿಕ್ತು ಅಂತ ಹೇಳಿದರೆ ಅದು ಅದಕ್ಕೆ ಇನ್ನೂ ಹೆಚ್ಚಿನ ಗಟ್ಟಿತನವು ಹಾಗೂ ಒಟ್ಟುತನವೂ ಸಿಗ್ತದೆ. ಒಟ್ಟೊಟ್ಟಿಗೆ ಒಲವು ಅಂತ ಬರಬೇಕಿದ್ರೆ ಅಲ್ಲಿ ಇನ್ನೊಂದು ಇರಲೇಬೇಕು. ಅಂದರೆ ಎರಡು ವಸ್ತು ಇದ್ರೆ ಮಾತ್ರ ಒಲವು ಅಂತ ಬರ್ತದೆ, ಒಂದೇ ಇದ್ರೆ ಒಲವು ಬರುವುದಿಲ್ಲ. ಇಲ್ಲಿ ಆ ಒಂದು ಪ್ರೇಮ ದಾಂಪತ್ಯದ ಅಂತ ನಾವು ಊಹಿಸ್ಬೋದು, ಅದೇ ಇರಬೇಕು ಅಂತೇನಿಲ್ಲ. ಈ ಪದ್ಯಗಳಿಗೆ ಹೀಗೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಅದನ್ನು ನಮ್ಮ ಕಣ್ಣೆದುರಿಟ್ಟುಕೊಂಡು ಈ ಸಾಲಗಳನ್ನು ಅನುಸರಿಸಬಹುದು. ನಿನ್ನೊಲವ ನೆರಳಲ್ಲಿ ನಾ ನಡೆಯುತ್ತಿರಲು ಮನದಲ್ಲಿ ಹೂವಂತೆ ಘಮ ಘಮಿಸುತ್ತಿಹುದು. ನಾನು ನಡೆಯುವುದೇ ನಿನ್ನ ಒಲವು ಎನ್ನುವಂತಹ ಸದಾ ಕರುಣೆಯ ನೆರಳಿನಲ್ಲಿ ಅಂತ, ಆ ನೆರಳಿನಲ್ಲಿ ನಾನು ಹೋಗ್ತೇನೆ. ಆದರೆ ನಾನು ತಂಪಾಗಿದ್ದೇನೆ ಅಂತ, ನಾನು ನೆರಳಿರಬೇಕಿತ್ತು, ತಂಪಿರಬೇಕಲ್ಲ. ಆ ತಂಪಿರುವುದು ನಿನ್ನ ಪ್ರೀತಿಯ ಕಾರಣದಿಂದ. ಪರಿಣಾಮವಾಗಿ ಮನದಲ್ಲಿ ಹೂವಂತೆ ಘಮಘಮಿಸುತ್ತಿಹುದು. ಇದು ನಾಸೇಂದ್ರಿಯಕ್ಕೆ ಸಂಬಂಧಿಸಿದ್ದು ಅಂಥೇಳಿ, ಆ ಪರಿಮಳ ತಾನಾಗಿ ಬರ್ತದೆ ಅಂತ. ಹೂವಿನಂತೆ ಘಮವನ್ನು ನಾನು ಗ್ರಹಿಸಬಲ್ಲೆ. ಆಮೇಲೆ ದೂರದ ಗುಡಿಯಲ್ಲಿ ಬೆಳಕನ್ನು ಕಾಣಲು ಹೃದಯದ ಗುಡಿಯಲ್ಲಿ ನಿನ್ನದೇ ನೆನಪು. ನಾನು ಆಗ ಹೇಳಿದ್ನಲ್ಲ, ಒಂದು ನೋಡಿದಾಗ ಇನ್ನೊಂದು ನಮಗೆ ಅಭಿಜ್ಞಾನವನ್ನು ತಂದುಕೊಡ್ತದೆ, ನೆನಪನ್ನು ತಂದುಕೊಡ್ತದೆ. ದಾರಿ ಮೇಲೆ ಹೋಗ್ತಿರುವಾಗ ಅಲ್ಲೆಲ್ಲೋ ದೇವಸ್ಥಾನದಲ್ಲಿ ಒಂದು ದೀಪ ಕಾಣುತ್ತದೆ ಅಂದರೆ ಗುಡಿಯಲ್ಲಿ ಬೆಳಕ ಕಂಡು ಕೂಡಲೇ ಏನಾಗ್ತದೆ, ನನ್ನ ಹೃದಯದ ಗುಡಿಯಲ್ಲಿ ನಿನ್ನ ನೆನಪಿನ ಬೆಳಕು ಪ್ರತಿಫಲಿಸ್ತದೆ. ಆ ಬೆಳಕಿನಿಂದ ಈ ಒಳ ಬೆಳಕು ನನ್ನ ನೆನಪಿಗೆ ಬರುತ್ತದೆ. ಹಾರುತಿಹ ಹಕ್ಕಿಯನ್ನು ನೋಡುತ್ತಲಿ ಈ ಮನವು ಹಾರುವುದು, ಈ ಒಡಲ ಬಿಟ್ಟು ಎಲ್ಲಿಗೆ, ನಿನ್ನೆಡೆಗೆ. ನೋಡದೇ ಇದ್ದಿದ್ರೆ ಇದು ಈ ಥರದ್ದೊಂದು ಕಲ್ಪನೆ ಬರ್ತಿರಲಿಲ್ಲ. ಸುಮ್ಮನೆ ಕೊರಳೆತ್ತಿ ಮೇಲೆ ನೋಡಿದಾಗ ಹಾರುವ ಹಕ್ಕಿ ಕಾಣ್ತದೆ. ಹಾರುವ ಹಕ್ಕಿ ಕಂಡಾಗ ಈ ನನ್ನ ಮನಸ್ಸಿನಲ್ಲಿರುವಂತಹ ಒಂದು ಹಕ್ಕಿ ಇದೆಯಲ್ವಾ, ಮನಃಪಕ್ಷಿ, ಅದು ನನ್ನ ಒಡಲನ್ನು ಬಿಟ್ಟು, ಈ ಜಾಗವನ್ನು ಬಿಟ್ಟು ನಿನ್ನ ಮಡಿಲತ್ತ ಹಾರುತ್ತದೆ. ಕೊನೆಯದು ಬೆಟ್ಟದ ಝರಿಯನ್ನು ಕಾಣುತ್ತಲೇ ಈ ಮನವು ತುಮ್ಮಿಕ್ಕಿ ಹರಿಯುವುದು ಜಲಧಾರೆಯಂತೆ. ಇನ್ನೊಂದು ಸಾದೃಶ್ಯವನ್ನು ತೋರ್ತಾರೆ, ಇದ್ರ ಸದೃಶ್ಯತೆಯನ್ನು ತೋರಿಸ್ತಾ ಹೋಗ್ಬೋದು. ಬೆಟ್ಟದಲ್ಲಿ ಮೇಲಿಂದ ಹಾರುವಂತಹ ನಾವು ಜಲಪಾತ ಅಂತೇವೆ, ಅಥವಾ ಕುವೆಂಪುರವರು ಅದಕ್ಕೆ ನೀರ್ ಬೀಳ ಅನ್ನೋದೊಂದು ಒಳ್ಳೆ ಶಬ್ದ ಬಳಸಿದ್ದಾರೆ, ಫಾಲ್ಸ್ ವಾಟರ್ ಫಾಲ್ಸಿಗೆ. ಆ ನೀರ್ ಬೀಳವನ್ನು ಹೀಗೆ ಒಂದು ಮುಖ ತಿರುಗಿಸಿ ಕಂಡರೆ ತುಮ್ಮಿಕ್ಕಿ ಹರಿಯುವುದು ಜಲಧಾರೆಯಂತೆ ನನ್ನ ಮನಸ್ಸು. ಒಂದೇ ಸಲ ಮೇಲಿಂದ ದಡ್ರ ರಸ್ ಅಂತ ಹರಿತದೆ. ಯಾರ ಕಡೆಗೆ, ನಿನ್ನ ಕಡೆಗೆ, ನಿನ್ನ ಒಲವಿನ ಕಡೆಗೆ, ನಿನ್ನ ಒಲವಿನ ನೆರಳಿನ ಕಡೆಗೆ. ah
ನಡೆಯುತ್ತಿರಲು ನಿನ್ನೊಲವ ನೆರಳಲ್ಲಿ ನಾ ನಡೆಯುತ್ತಿರಲು ಮನದಲ್ಲಿ ಹೂವಂತೆ ಘಮ ಗಮಿಸುತ್ತಿರುವುದು ಮನದಲ್ಲಿ ಹೂವಂತೆ ಘಮ ಗಮಿಸುತ್ತಿರುವುದು ನಿನ್ನೊಲವ ನೆರಳಲ್ಲಿ ನಾ ನಡೆಯುತ್ತಿರಲು ನಿನ್ನೊಲವ ನೆರಳಲ್ಲಿ ನಾನಲಿಯುತ್ತಿರಲು ಹಕ್ಕಿಯನು ನೋಡುತ್ತಲೀ ಮನವು ಹಾರುತಿಹ ಹಕ್ಕಿಯನು ನೋಡುತ್ತಲೀ ಮನವು ಹಾರುವುದು ಈ ಒಡಲ ಬಿಟ್ಟು ನಿನ್ನೆಡೆಗೆ ಹಾರುತಿಯು ನಡೆಯುತ್ತಿರಲು ನಿನ್ನೊಲವ ನೆರಳಲ್ಲಿ ನಾ ನಡೆಯುತ್ತಿರಲು ಕಾಣುತ್ತಲೀ ಮನವು ಬೆಟ್ಟದ ಝರಿಯನ್ನು ಕಾಣುತ್ತಲೀ ಮನವು ಬೆಟ್ಟದ ಝರಿಯನ್ನು ಕಾಣುತ್ತಲೀ ಮನವು ಧುಮ್ಮಿಕ್ಕಿ ಹರಿಯುವುದು ಜಲಧಾರೆಯಂತೆ ಹರಿಯುವುದು ಜಲಧಾರೆಯಂತೆ ನಿನ್ನೊಲವ ನೆರಳಲ್ಲಿ ನಾ ನಡೆಯುತ್ತಿರಲು ನಿನ್ನೊಲವ ನೆರಳಲ್ಲಿ ನಾ ನಡೆಯುತ್ತಿರಲು ಮನದಲ್ಲಿ ಹೂವಂತೆ ಘಮ ಗಮಿಸುತ್ತಿರುವುದು ಮನದಲ್ಲಿ ಹೂವಂತೆ ಘಮ ಗಮಿಸುತ್ತಿರುವುದು
ನಿನ್ನೊಲವ ನೆರಳಲ್ಲಿ ನಾ ನಡೆಯುತ್ತಿರಲು, ನಿನ್ನೊಲವ ನೆರಳಲ್ಲಿ ನಾ ನಡೆಯುತ್ತಿರಲು, ನಾ ನಡೆಯುತ್ತಿರಲು, ನಾ ನಡೆಯುತ್ತಿರಲು.